ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೆಳೆಯ ಡಾಕ್ಟರ್ ಜಿ ಡಿ ನಾರಾಯಣಪ್ಪನವರೇ, ಹೆಸರಾಂತ ಜನಪದ ಸಾಹಿತಿಗಳಾಗಿರ್ತಕ್ಕಂಥ ಮತ್ತು ಈಗ ತಾನೇ ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಗೆಳೆಯ ಹುಚ್ಚಪ್ಪ ಮಾಸ್ಟರ್ ಅವರೇ, ಶಿವಮೊಗ್ಗ ಜಿಲ್ಲೆಯ ಅಪರ ಕಾರ್ಯದರ್ಶಿಗಳಾದಂಥ ಶ್ರೀಮಾನ್ ಚನ್ನಬಸಪ್ಪನವರೇ, ಹಿರಿಯ ವರ್ತಕರಾದಂಥ ಲಕ್ಷ್ಮಣ ಕೊಡಸಿಯವರೇ, ಶಿವಮೊಗ್ಗ ವಿಭಾಗ ಉಪವಿಭಾಗದ ಉಪವಿಭಾಗಾಧಿಕಾರಿಗಳಾದಂಥ ಶ್ರೀ ಕೃಷ್ಣಮೂರ್ತಿಯವರೇ, ಈ ಸಂಘದ ಕಾರ್ಯದರ್ಶಿಗಳಾದಂಥ ನಾಗರಾಜರವರೇ, ಇಲ್ಲಿ ನಡೆದಂಥ ನನ್ನ ಸಹೋದರಿಯರೇ ಸಹೋದರರೇ ಮಾಧ್ಯಮ ಮಿತ್ರರೇ, ಭಾಳ ಸಂತೋಷ ಆಗಿದೆ. ತಮ್ಮನ್ನೆಲ್ಲ ಒಂದು ವೇದಿಕೆಯ ಮೇಲೆ ನೋಡಿ, ಜೊತೆಗೆ ಒಂದು ಹೊಸ ಸಾಂಸ್ಕೃತಿಕ ವೇದಿಕೆಯನ್ನು ಮಲೆನಾಡು ದೇವರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಮಿತಿ ಹೆಸರಿನಲ್ಲಿ ಅಸ್ತಿತ್ವಕ್ಕೆ ತಂದು ಅದನ್ನು ಉದ್ಘಾಟನೆ ಮಾಡಿಕೊಟ್ಟದಕ್ಕಾಗಿ ಒಂದು ಹೊಸ ಆಲೋಚನೆ. ಪ್ರಾಸ್ತಾವಿಕ ಭಾಷಣ ಮಾಡಿದಂಥ ಮನೋಹರ್ ಮೋಹನ್ ಚಂದ್ರಗುತ್ತಿಯವರು ತುಂಬ ಕ್ರಾಂತಿಕಾರಕವಾದಂಥ ಭಾಷಣವನ್ನು ಮಾಡಿದರು. ಇದು ಬಹಳ ಸುಲಭ, ಕ್ರಾಂತಿಗೆ ಹೇಳೋದು ಕಷ್ಟ. ಭಾಳ ಹೆಣ್ಮಕ್ಕಳೆಲ್ಲ ಇದ್ದಾರೆ ಓದ್ದವ್ರೀಗ, ನಮ್ಮ ಮಗಳೇ ಕೂತಾಳ ಡಾಕ್ಟ್ರಾಗಿ, ನಮ್ಮ ಮನೆ ಕೊಚ್ಚಲಿ ಮೀನು ಸಾರು ಮಾಡ್ತಾರಲ್ಲ, ಅವಳಿಗೆ ಬರ್ತೈತೆ ಕೇಳಿ. ಮತ್ತು ನೀವೆಲ್ಲ ಈಗ ಪ್ಯಾಂಟು ಗಿಂಟೆಲ್ಲ ಹಾಕಿದ್ರೆ ಕೋಣಿ ಹೇರಿಕೆ ಬರುತ್ತಾ, ಕೊಚ್ಚಲಿ ಮೀನು ಹಿಡಿತೀರ, ಕೆರೆಗೆ ಕೋಣಿ ಹಿಡಿತೀರ, ಏನಾ? ಹಳ್ಳಿ ಹಾದಿ ಬಿಟ್ಟು ಪೇಟೆ ದಾರಿ ಹಿಡಿದಿದ್ದೀರಿ ನೀವು, ಏನು ಡಾಕ್ಟ್ರ? ಅಂತೂ ಇಂತೂ ನಮ್ಮ ಪರಂಪರೆಯನ್ನು ಮರೆಯಬಾರದು ಅನ್ನೋ ಕಾರಣಕ್ಕಾಗಿ ಈ ಚಿತ್ರಕಲೆಯನ್ನು ಇಟ್ಕೊಂಡು ಮಾಡಿದ್ದು ಒಳ್ಳೆಯದು. ಮೋಹನ್ ಚಂದ್ರಗುತ್ತಿಯವರೇ ಒಂದು ನೆನಪಿನಲ್ಲಿ ಇಟ್ಕೊಳ್ರಿ, ಈ ದೇಶದಲ್ಲಿ ಜಾತಿಯ ಸಂಘ ಕಟ್ಟೋದು ಭಾಳ ಸುಲಭ, ವರ್ಗ ಸಂಘರ್ಷಕ್ಕೆ ವರ್ಗ ಸಂಘಟನೆ ಕಟ್ಟೋದು ಭಾಳ ಕಷ್ಟ. ವರ್ಗ ಸಂಘಟನೆ ಆದರೆ ಬದಲಾವಣೆ ಸಾಧ್ಯ, ಇಲ್ಲದಿದ್ದರೆ ಯಥಾಸ್ಥಿತಿಯನ್ನು ಇಟ್ಕೊಂಡು ಇದೇ ನಮ್ಮ ಇದರ ಮಡಿಕೆ ಅದರ ಮೇಲೆ ಬರ್ಕೊಂಡು ಕತೆ ಹೇಳ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಹೇಳಿ ಕೇಳಿ ಕಾಗೋಡ್ನಲ್ಲೇ ಹೋರಾಟ ಶುರು ಆಗಿಬಿಡ್ತು. ನೀವು ಹುಟ್ಟೇ ಇರಲಿಲ್ಲ, ಹುಟ್ಟಿದ್ರ ಭಾಳ ಜನ ಹುಟ್ಟಿಲ್ಲ ತಗಡ, ಯಾರ ಅಲ್ಲೇ ಒಬ್ಬರು ಇರ್ಬೋದು ಅಷ್ಟೇ. ಆಕಸ್ಮಿತವಾಗ ಆಯ್ತು, ಅದು ಭಾಳ ದೊಡ್ಡ ರಾಜಕಾರಣಿ, ದೊಡ್ಡ ಶ್ರೀಮಂತ ಭೂಮಾಲಿಕರಿದ್ದರು, ಒಂದೇ ಮನೆ ಇತ್ತು, ನಾವು 50-60 ಮನೆ ಇದ್ದವು, ಭಾಳ ಶೋಷಣೆ ನಡೀತಿತ್ತು. ಒಂದು ದಿವಸ ದೀಪಾವಳಿ ಹಬ್ಬದ ದಿವಸ ಯಾವುದೋ ಶಾಲೆ ಬಿಟ್ಟು ಹೈಸ್ಕೂಲ್ ಬಿಟ್ಟು ಎತ್ತಿನ ಸಾಕು ಬಂಡಿ ಎತ್ತನ್ನು ಗಾಡಿ ಎತ್ತನ್ನು ಮೇಯ್ಸಕ್ಕೆ ಹೋಗಿ ವಾಪಸ್ ಬರ್ತಿದ್ದೆ. ಅವ್ರ ಮನೆ ಮುಂದ್ಗಡೆ ಬರ್ಬೇಕಾಯ್ತು ನಮ್ಮ ಬ್ಯಾಣದಿಂದ ಮೇಯ್ಸ್ಕೊಂಡು. ಆವತ್ತು
ಉದ್ದ ಖಚ್ಚಲ್ಲ ಪಾಣಿ ಪಂಚ ಇದಾವಲ್ಲ ಆ ಪಾಣಿ ಪಂಚನ ಇಲ್ಲಿವರೆಗೂ ಉಟ್ಕೊಂಡು ಬರ್ತಿದ್ದೆ ಅದಿಷ್ಟಕ್ಕೆ ಪಾಣಿ ಪಂಚ ಅಂತ ಗೊತ್ತಂದ್ರ ಅವು ಗೊತ್ತಿಲ್ಲ ಅದು ಆ ಗೌಡ್ರಲ್ಲಿ ನೋಡ್ತಾ ಇದ್ರು ಮಾನೇ ಸೌನ್ ಅಪ್ಪನ ಕರೆದು ಏನೋ ಬೀರ ನಿನ್ನ ಮಗನಿಗೆ ಭಾಳ ಇದು ಬಂದ್ಬಿಟ್ಟಿದ್ದೀಯಲ್ಲ ಮರಿಯ ಪಂಚ ಹೇಳಿಕೊಂಡು ಹೋಗ್ತಾರಲ್ಲ ಮನೆ ಮುಂದ್ಗಡೆ ಅಂತ ಹೇಳಿದ್ದು ಮನೆ ಒಳಗೆ ಅವ್ರೇನಾದ್ರು ತಿನ್ನಕ್ಕೆ ಕೊಟ್ಟರೆ ಹೊರಗಡೆ ಅವ್ರ ಕಟ್ಟೆ ಮೇಲೆ ತಿಂದ್ಕೊಂಡು ಸೆಗಣಿ ಬಳ್ಕೊಂಡು ಬರ್ಬೇಕು ಈ ರೀತಿಯಾದಂಥ ನೋವನ್ನು ಅಸಹ್ಯ ನನ್ನ ಇದರ ಕಾಡ್ತಾ ಇತ್ತು ಇಲ್ಲ ಇವ್ರ ಕತೆನೆ ಒಂದಿದ ನಾ ಹೈಸ್ಕೊಂಡು ಓದ್ಬೇಕಾದ್ರೆ ಅಲ್ಲ ಮೇಸ್ಟ್ರಿ ಇದ್ದರು ಪಾಪ ಅವರು ಬಂದಿದ್ರು ಅವರಿಗೆ ಮನೆ ಇರಲಿಲ್ಲ ಇತ್ತು ಅವ್ರದ್ದು ಆ ಗೌಡ್ರ ಮನೆಗೆ ಒಂದು ಗುಡ್ಸು ಕೊಟ್ಟಿದ್ರು ಅಲ್ಲಿ ತಿರುವ ಕಲ್ಲಿಲ್ಲ ಪಕ್ಕದ ಊರಿನಾಗೆ ನಾನು ನಮ್ಮಣ್ಣ ಹೋಗಿ ಅಲ್ಲಿ ರಾಮಾಯಣರಂದು ಇವರು ಹವಿಕ್ ಬ್ರಾಹ್ಮಣರು ಭಾಳ ಬೇಕಾದವರು ಇದ್ದರು ಅವರು ಒಂದು ಕಾ ತಂದು ಕೊಟ್ಟಿದ್ದೆ ಮೇಸ್ಟ್ರಿಗೆ ಅವ್ರು ವರ್ಗಕ್ಕೆ ಹೋದ್ಮೇಲೆ ಅದನ್ನು ವಾಪಸ್ ಕೊಟ್ಟು ಬರ್ಬೇಕಾ ಬೇಡ ಮತ್ತೆ ನಾನು ನಮ್ಮಣ್ಣ ಹೋಗಿ ಗಾಡಿ ಹಿಡ್ಕೊಂಡು ಗಾಡಿಗೆ ಹಾಕಿದ್ವಿ ಹೊಡೆದು ಬಂದ್ರಪ್ಪ ಯಾರನ್ನು ಕೇಳಿದೀನಿ ಇದಿಲ್ಲಿಂದ ಸಣ್ಣಗೌಡ್ರು ಬಂದು ಯಾರನ್ನು ಕೇಳಿದ ಇಲ್ಲಿಂದ ನೀನು ತಗೊಂಡು ಹೊರಟಿದ್ದೆ ಅಂತ ಮನೆ ಒಳಗೆ ಕರೆಸಿದ್ರು ದೊಡ್ಡಗೌಡ್ರಿದ್ದು ಅಕಸ್ಮಾತ್ ಒಂದು ಸುಡ್ಗಾಡಿ ಅಂತ ಒಂದು ಯಾವ್ದಾದ ಕೇರಿತ್ತು ಕೂತ್ಬಿಟ್ಟೆ ನಾನು ಬಂದ್ರಪ್ಪ ಅವ್ದ ಸಣ್ಣಗೌಡ ನಾನು ಮನೆ ಮರ್ಯಾದೆ ಕೇಳಿದೆ ನೀನು ಹೆಂಗೆ ಕುಂತೀನಿ ಆಯಿತು ಅಂತ ಅದು ಬಿಸಾಕಿ ಕೆಳಗೆ ಕೂತ್ಕೊಂಡು ಕೇಳಿ ಬಂದ್ವಿ ನಾವು ಕರೆದಿದ್ವಿ ಏನು ಮಾಡ್ತಾರೆ ಮಾಡಿ ಕೇಳ್ರಿ ಅಂತ ಹೇಳಿದ್ವಿ ಅಂತ ಬಂದ್ವಿ ಅದರ ಅರ್ಥ ಏನು ಅಂದ್ರೆ ಯಾಕೆ ನಮಗೆ ಇದು ಬಂತು ಅಂದರೆ ನಾನು ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡೋಕೆ ಹೋರಾಟ ಅದು ಎಸ್ ಎಲ್ ಸಿ ಆಗಿದೆ ಯಾಕಂದ್ರೆ ಹೋರಾಟ ಶುರುವಾಯಿತು ಅವಾಗೇನಾಯಿತು ಅವಾಗೇನಾಯಿತು ಆವಾಗೊಂದು ಈ ನಮ್ಮ ರೈತ ಸಂಘದ ಗಣಪತಿಯಪ್ಪನವರು ಇದ್ದರಲ್ಲ ಕಡೆಗೆ ಕೈ ಬಿಟ್ಬಿಟ್ರು ಅದು ಹೇಳಕ್ಕೆ ಹೋಗಲ್ಲ ನಾನು ಎಲ್ಲರೂ ರಸೀದ್ ತಗೊಂಡೆ ಗೇಣಿ ಕೊಡಬೇಕು ಯಾರು ಕೊಡಬಾರ್ದೇನು ಅಂತ ಒಂದು ಮಾಡಿದ್ರು ಆಯಿತು ಅಂತ ಒಂದು ರೈತ ಸಂಘ ಇತ್ತು ಅದೆಲ್ಲ ನೀವು ಹುಟ್ಟಿರಲ್ಲ ಏನಾಗ ಹ್ಞೂ ಹುಟ್ಟಿರಲ್ಲ ನಿಮ್ಮ ದೇವಪ್ಪನ ಕೇಳಿ ಹೊಸಮನೆ ದೇವಪ್ಪನ ಕೇಳಿದ್ರು ಹೇಳ್ತಾನ ಅಜ್ಜನ ಆಯಿತು ಅಂತ ನಾವೆಲ್ಲ ಮಾಡಿದ್ವಿ ಗೌಡರು ಕಣಸೆ ಜಟ್ಟು ಹಾಕಿದ್ರಲ್ಲ ನಿಜ ಅವ ಶಿಕಾರಿ ಒಳಗೆ ಹಂದಿ ಬೇಟೆ ಮಾಡೋದ್ರಾಗ ಮೀನು ಹಿಡಿಯೋದ್ರಾಗ ನಿಸ್ಸೀಮ ಅವ ನಮ್ಮ ಊರೆಲ್ಲ ಸೇರ್ಕೊಂಡು ಒಂದು ದಿವಸ ಹೇಳಿ ನೋಡಿ ನೀವು ರಸೀದಿ ಕೊಟ್ಟರೆ ನಾವು ಗೆಣಿ ಹಾಕ್ತೀವಿ ಇಲ್ಲ ಹಾಕೋದಿಲ್ಲ ಅಂದರು ಇವತ್ತು ಇದು ಕೇಳ್ತೀರಿ ನಾಳೆ ನಮ್ಮ ಹೆಂಚರು ಕೇಳ್ತೀರಿ ಅಂತ ಹೇಳ್ದೆ ಗುರುವೇಗೌಡ ಅಲ್ಲಿಂದ ಕಾಣಿಸ್ತೀವಿ ಹೇಳ್ರ ಇಲ್ಲಿ ಅಂತ ಕೂತಿದ್ದೀರಿ ಅಂತ ಕೊಂಡು ಇದೇ ಕಮಲ ಇದಾವಲ್ಲ ಕೊಡಿಕೊಂಡು ಹೊಡ್ಕೊಂಡು ಹೊಂಟ ಬಂದ ಏನಾಗ್ತದೆ ನೋಡಿ ಕಡೆಗೆಲ್ಲ ತಹಸೀಲ್ದಾರ್ ಇದಕ್ಕೆ ಹಾಕಿಬಿಟ್ಟಿವಿ ರಸೀದಿ ತಗೊಂಡು ಮಾನೆ ದಿವಸ ಅವರು ನೀವು ಜಮೀನು ಬಿಡಬೇಕು ಅಂದರು ನಾವು ಬಿಡೋಕ್ಕಾಗಲ್ಲ ಅಂದರು ಪೊಲೀಸ್ನೇ ಇದ್ದರು ಶುರು ಆಗೇ ಹೋಯ್ತು ಹಠಾತ್ಗೆ ಮೂರು ಚಳವಳಿ ಆಯಿತು ಮೂರು ದಿವಸದ ಚಳವಳಿ ಆಯಿತು ಒಂದು ಮೊದಲನೇದ ಒಂದು 50 ಕಡೆಗೆ 20 ಹಠಾತ್ಗೆ ರೈತ ಸಂಘದ ನೆಲ ಹಿಡಿದವು ಅಷ್ಟೇ ಅವರು ಕಡೆಗೆ ಸೋಷಲಿಸ್ಟ್ ಪಾರ್ಟಿ ರೀ ಸದಸ್ಯ ಗೋಪಾಲ್ಗೌಡ ಬಂದು ನಾವು ನಿಮ್ಮ ಜೊತೆಗೆ ಇರ್ತೀವಿ ಹೇಳ್ರ ಅಂತ ಹೇಳಿ ಏರಿದ್ದಲ್ಲಿ ಹೋರಾಟ ಶುರುವಾಗ ಅಂದಿನಿಂದ 72ವರೆಗೆ 73ವರೆಗೆ ನಾನು ಶಾಸನಸಭೆಗೆ ಹೋಗೋವರೆಗೆ ನಿರಂತರವಾದಂಥ ಹೋರಾಟ ಮಾಡಬೇಕಾದಂತಾಯಿತು ನಿಜ ಅವತ್ತು ಕಾಗೋಡು ಚಳವಳಿಗೆ ಮುಂದಿನ ಹೋರಾಟಕ್ಕೆ ಆ ಪ್ರದೇಶ ತಾಲೂಕು ಆ ಪ್ರದೇಶದ ತೀವ್ರ ಶಕ್ತಿಯೇ ಬಹಳ ಮುಖ್ಯವಾದಂಥ ಅಂದು ನಾವು ಅದನ್ನು ಜಾತಿ ಅಂತ ಪರಿಗಣಿಸಿರಲಿಲ್ಲ ಒಂದು ವರ್ಗ ಅಂತ ಮಾಡಿದ್ದೀವಿ ಆವಾಗ ನಮ್ಮೂರನ್ನ 4 ಜನ ಅಕ್ಷರಿದ್ದರು ಅವರು ನಮ್ಮ ಜೊತೆಗಿದ್ದರು ಒಬ್ಬ ಕ್ಷೌರಿಕ್ಕಿದ್ದ ಅವನು ನಮ್ಮ ಜೊತೆಗಿದ್ದ ಅದನ್ನು ಮಾಡಿದ್ವಿ ಹಾಗೆ ಮಾಡಿ ಹೋರಾಟ ಮಾಡಿದ್ರಿಂದ
ನಾನೇ ಭೂ ಸುಧಾರಣೆಯ ಕಾನೂನಿನ ಪರಿಶೀಲನೆ ಮಾಡಕ್ಕೆ ಸಬ್ ಕಮಿಟಿ ಅದರ ಸದಸ್ಯನಾಗಿದ್ದು ಗೇಣಿದಾರರ ಪರವಾಗಿ ಒಬ್ಬ ಬಂದು ನನಗೆ ಹಿಂಗೆ ಆಗಬೇಕು ಅಂತ ಹೇಳಲಿಲ್ಲ ಕೃಷ್ಣಮೂರ್ತಿ ಆದರೂ ನನ್ನ ಗುರಿಯನ್ನು ಸಾಧಿಸಿದೆ ಆಮೇಲೆ ಭೂ ಹಿಡುವಳಿ ಬಗ್ಗೆ ನಾನು ಅಷ್ಟು ಇದು ಮಾಡೋಕ್ಕೆ ಹೋಗಲಿಲ್ಲ ಒಬ್ಬರು ಬೆಂಬಲ ಕೊಡಿ ಇದು ಕೊಟ್ಟರು ಅದಕ್ಕೆ ನೀನು ಮನೆ ಮುಟಕ್ಕೆ ಬರಬೇಡ ಅಂದ್ಬಿಟ್ಟು ಕಾಫಿ ಪ್ಲ್ಯಾಂಟೇಷನ್ ಎಲ್ಲ ಸೇರಿಸಿದ್ದೀವಿ ಕೊನೆಗೆ ಅಸೆಂಬ್ಲಿಗೆ ಅದನ್ನು ತೆಗೆದುಹಾಕಿದ್ರು ನನಗೆ ಗೇಣಿ ರೈತರ ದೃಷ್ಟಿಯಿಂದ ನೀನು ರಸೀದಿ ಕೇಳಲಿಲ್ಲ ಬೆಂಕಿ ಹೆಟ್ಟಿದ ಕೇಳಲಿಲ್ಲ ಯಾರಿದ್ದಾನೆ ಅವನಿಗೆ ಕೊಡೋದು ತೀರ್ಮಾನ ಹೌದಾನೆ ಒಬ್ಬ ಶ್ರೀನಿವಾಸ್ ಅಂತ ಲ್ಯಾಂಡ್ ಟ್ರಿಬ್ಯುನಲ್ ಆಗಿದೆ ನಿಮ್ಮಂಥ ಇವನೇ ಇದ್ದ ಆ ಈಳಿ ಹಾಲ ಅಂತ ಅವನು ಪಾಣಿಯಲ್ಲೆಲ್ಲ ಜಮೀನು ಮಾಡಿದ್ದ ಹೇ ನಾರಾಯಣಪ್ಪ ಇವರೆಲ್ಲ ಹೋಗಿ ಬಿಡ್ಸಕ್ಕೆ ಹತ್ತಿದ್ರು ಇಂಜೆಕ್ಷನ್ ಕೊಡೋಣ ಅಂತ ಬಂದರೆ ಇದೇ ನಮ್ಮ ಗಣಪತಿ ಅಪ್ಪ ಎಲ್ ಟಿ ಹೆಗ್ಡೆಯವರು ಕೊಡೋಕ್ಕಾಗಲ್ಲ ಅಂತ ಕೂತ್ಬಿಡಬೇಕ ಒಳಗೆ ರೂಮಿಗೆ ಕೂಡಿದೆ ಚಿಲಕ ಹಾಕಿದೆ ಹೆಂಗೆ ಎದ್ದು ಹೋಗ್ತಾರೆ ಹೋಗ್ರಿ ನೋಡೋಣ ಇಂಜೆಕ್ಷನ್ ಕೊಡಿಸೇ ಬಿಟ್ಟೆ ಮಾನೇ ಶ್ರೀನಿವಾಸ್ ಎ ಸಿ ಸರ್ ನಾನು ಬಿಟ್ಬಿಡ್ರಿ ಹೋಗ್ಬಿಡ್ತೀನಿ ಅಂತ ಕಣ್ಣೀರಾಗಿ ನಡಿ ಈ ಹೋರಾಟ ಮಾಡಿದ್ದರಿಂದ ಒಬ್ಬ ಗೇಣಿ ರೈತನ ನಾವು ಕೈ ಬೀಳಲ್ಲ ಎಲ್ಲನೂ ಹೊರಟು ಹಾಗೆ ಈ ವರ್ಗ ಹೋರಾಟ ಅನಿವಾರ್ಯ ನಿಜ ಕಲೆ ನಮ್ಮ ಸಮಾಜದಲ್ಲಿ ಇದೆ ನಮ್ಮ ಅಣ್ಣನ ಒಳ್ಳೆ ಹಾಡು ಹೇಳವ ಇದರ ನಿಮ್ಮರು ಮಡ್ಗಳೆಲ್ಲ ಹೆಚ್ಚನ್ನ ಹೇಳೋದು ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಒಂದೊಂದು ಕಲೆ ಇದೆ ಚದುರ್ಗುತ್ತಿ ಇದೆ ನಮ್ಮೂರಿನ ಮಂಡಗಳೆಯ ಕೆಲವು ಹರಿಜನರು ಕೋಲಾಟ ಆಡೋರು ಏನ್ರಿ ಮೇಷ್ಟ್ರೆ ಹಿರಿಮನೆ ಹಸ್ಲರು ಹುಡುಗರು ಕಮಲದ ಒಳಗೆ ಎಂತದೆ ಮೂಡಿ ಬರುವ ಲಿಂಗವೇ ಕಮಲದ ಒಳಗೆ ಮೂಡಿ ಬರುವ ಲಿಂಗವೇ ಏನು ಮುಂದೆ ಹಾಗೆ ಒಂದೊಂದು ಸಮಾಜ ಒಂದು ಕಲೆ ಇದೆ ಈ ಸೊನಗಾರರು ಕಲೆ ಅಲ್ಲ ಈಗ ನಮ್ಮೂರ ಗುಡಿಗಾರರಿದ್ದರು ಅಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇತ್ತು ಕಡೆ ನಮ್ಮ ಹುಡುಗರನ್ನೆಲ್ಲ ಅಲ್ಲಿ ಸೇರಿಸಿದೆ ನಮ್ಮ ಶಿರವಾಳ ಅಲ್ಲಿ ಇಲ್ಲಿ ಎಲ್ಲ ಇವತ್ತು ಎಷ್ಟು ಚೆನ್ನಾಗಿ ಗುಡಿಗೈ ಕೈಗಾರಿಕೆ ಮಾಡ್ತಾರೆ ಗೊತ್ತಾ ನಮ್ಮ ತಿಮ್ಮಪ್ಪ ಅಂತ ಒಬ್ಬ ಇದ್ದಾನೆ ಈಗ ಅವನ ಮಗ ಅಂತ ಅಮೇರಿಕದಾಗ ಆ ಹುಡುಗ ಫರ್ನಿಚರ್ ಮಾಡುವ ಎಷ್ಟು ಚೆನ್ನಾಗಿ ಗೊತ್ತಾ ಹೊಸ ಹೀಗಿದೆ ಒಂದೊಂದು ಈಗ ಕುಂಬಾರರಪ್ಪ ಇದನ್ನು ನಮ್ಮ ಜನ ಮಾಡ್ತಾರೆ ಕುಂಬಾರ ಮಾಡ್ಬೇಕು ಈಗ ಅವರು ಬಿಟ್ಕೊಂಡು ಕೂತಾರೆ ಆದ್ದರಿಂದ ನಾವು ಯಾವ ವರ್ಗದಲ್ಲಿ ಒಂದು ಕಲೆ ಇದೆ ಅದನ್ನು ಉಳಿಸ್ಬೇಕು ಬೆಳೆಸ್ಬೇಕು ಅದಕ್ಕೆ ನಿಮಗೆ ಏನು ಪ್ರೋತ್ಸಾಹ ಬೇಕು ಹೇಳಿ ಬದಲಾವಣೆ ಕಾಲ ಇದು ಅದಕ್ಕೆ ಲೋಹಿಯ ನಮ್ಮ ಮನೆಗೆ ಬಂದರು ಅವತ್ತು ಹೋರಾಟ ನಮಗೆ ಹೊಡೆತ ತಾಳೆ ಅರದೆ ಗೌಡ್ರ ಮನೆಗೆ ಬೆಂಕಿ ಹಾಕೋಣ ಅಂತ ನಮ್ಮ ರಾಮ್ ಶರ್ಮ ಗೌಡ್ ಶರ್ಮ ಅಂತ ಇದ್ದರು ಬಂದರು ಅವ್ರನ್ನ ಕಾನಿನಾಗೆ ಹಿಂದ್ಗಡೆ ನಮ್ಮ ಮನೆಯವ್ರಿಗೆ ಕಾನಿತ್ತು ಕರ್ಕೊ ಬಂದು ಒಳಗೆ ಕೂಡಿಸಿದ್ದು ಕಣ್ಣು ನಾನು ಹಗುವವ್ರಿಗೆ ಲೋಹಿಯನ್ನು ಕರ್ಕೊಂಡು ಮನೆ ಒಳಗೆ ಹೋಗಿ ಅವ್ರನ್ನ ಭೇಟಿ ಮಾಡಿಸಿದೆ ಅವರು ಅಷ್ಟೇ ಹೇಳಿದ್ರು ಹಿಂಸಾ ಮತ್ಕರು ದೇಹಿ ಭಾಷೆ ಅಹಿಂಸಾಕೆ ಬಾರೇಮೆ ಹೋರಾಟ ಭಾಷೆ ತಗೊಂಡೋದ್ರು ನನಗೆ ಬೇಟ ಅಚಕ್ರ ನೈತೋ ಏ ಬದ್ಮಾ ಸರ್ಕಾರ ಪೂರಾ ಸತ್ಯ ನಾಶಕರೇಗೆ ಕಾಗೊಂಡ್ಕು ಈ ಮಾತು ಇವತ್ತಿನವರೆಗೂ ನನ್ನ ಹೃದಯದಲ್ಲಿ ನಾಟಿ ನಿಂತಿದೆ
ನಾನು ಹೊಡೆತ ತಿಂದಿದ್ದೀನಿ ಇನ್ನೊಬ್ಬರಿಗೆ ಕೈ ಮಾಡಲಿಲ್ಲ ಅದನ್ನು ಸಾಧನೆ ಮಾಡಿ ತೋರಿಸಿದ್ದೀನಿ ಇದು ಬೇಕಾಗಿದೆ ಇವತ್ತು ಈಗ ನಿಮ್ಮ ಅರಣ್ಯದು ನಿಮ್ಮನ್ನೇ ಕೂಡಿಸಿದ್ರು ನೀವೇ ಮಾಡಲ್ಲ ಇವರೊಬ್ಬರನ್ನ ಮಾಡಿದ್ರೆ ನಿನ್ನೆ ಹೋಗ್ತೀನಿ ಸ್ವರ್ವ ಶಿಕಾರಿ ಪಿಟಕ ಎಲ್ಲ ಟ್ರಿಬ್ಯುನಲ್ ಮೆಂಬರ್ ಹಾಕಿದ್ರೆ ಇವ್ರಿಗೆ ಮೀಟಿಂಗ ಕರೀದಲ್ಲ ನಿನ್ನೆ ಹೇಳ್ತಾರೆ ಅವಕಾಶ ಸಿಕ್ಕಾಗ ಸಮಾಜಕ್ಕೆ ಏನು ಮಾಡ್ತೀರಿ ಅನ್ನೋದ ನೋಡ್ರಿ ಸಮಾಜ ಕಲ್ಯಾಣ ಸಚಿವನಾಗಿ ಹಿಂದುಳಿದವರಿಗೆ ಎಷ್ಟು ವಿದ್ಯಾರ್ಥಿನಿಯಲ್ಲಿ ನಾ ಮಂಜೂರು ಮಾಡಿಕೊಟ್ಟಿದ್ದೀನಿ ನೋಡಿ ಇವತ್ತು ನಮ್ಮೂರಾಗಿದೆ ಹೆಣ್ಣು ಮಕ್ಕಳ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ ಅವತ್ತೊಂದು 50 ಸಿಗಲಿಲ್ಲ 400 ಜನ ಇದ್ದಾರೆ ಎಲ್ಲಿದ್ದಾರೆ ನೋಡ್ರಿ ಆಯ್ತು ನನಗೆ ಬೇಕಾಗಿರೋದು ಇವತ್ತು ಬದಲಾವಣೆ ಕಾಲ ಈ ಬದಲಾವಣೆಗೆ ನಾವು ನಮ್ಮನ್ನು ತೊಡಿಸಿಕೊಳ್ಳಬೇಕು ಊರಿಗೆ ಹೋಗ್ರಿ ಏನಾರು ಬದಲಾವಣೆ ಮಾಡ್ರಿ ನೀವ್ರ ಊರೇ ಜಾಸ್ತಿ ಇದ್ದಾವ ನೀವೇನಾರು ಅವ್ರಿಗೆ ಸಹಾಯ ಮಾಡಿಕೊಟ್ರೆ ಅವ್ರು ಒಳ್ಳೆದಾಗ್ತಾರೆ ಈಗೆಲ್ಲ ನಿನ್ನ ಹೆಂಡತಿ ಇದ್ದಾಳಲ್ಲ ಅವರಿಗೆ ಆಗಲಿ ಹೇಳಿದಲ್ಲ ಕೊಟ್ಟೆ ಕೊಟ್ಟೆ ಕಡು ಮಾಡಕ್ತಾನೆ ಕೇಳು ಬರ್ತಾರ ನೆಚ್ಚಿಗೆ ಕಜ್ಜಾಯ ಮಾಡಕ್ಕೆ ಬರುತ್ತಾನೆ ಕೇಳು ಅದು ಬೇಕೋ ನಮಗೆ ನಾನು ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಹಸಿ ಮೀನನ್ನು ಸಾರು ಮಾಡಿದಾಗ ಊಟ ಮಾಡಿದಷ್ಟು ನನ್ನ ಮನೆಗೆ ಮಾಡಕ್ಕೆ ಬರಲ್ಲ ನನಗೆ ಆ ರುಚಿ ಇದೆ ಆ ಸಂಸ್ಕೃತಿ ಇದೆ ಈಗಿದೆಯಾ ಎಲ್ಲ ಅದಕ್ಕೆ ಈ ಸಂಸ್ಕೃತಿಗನ್ನು ಉಳಿಸ್ಕೋಬೇಕು ಮಾಡ್ರಿ ಅದಕ್ಕೆ ಏನೇನು ಬೇಕೋ ಮಾಡಿ ಈಗ ಇದೆ ಈಗೊಂದು ಹುಚ್ಚು ಬಂದುಬಿಟ್ಟಿದೆ ಇವತ್ತು ಇಂಥದ್ದು ಆ ಪೇಟಲ್ಲಿ ಇದನ್ನು ಹೆಣ್ಣದಲ್ಲಿ ಇಟ್ಟರೆ ಅವ್ರ ಮನೆಗೆ ಇದಕ್ಕೋಸ್ಕರ ಎಂಥದ್ದು ನಿಮ್ಮ ಇದನ್ನ ಮನೆ ಒಳಗೆ ಡೆಕೋರೇಷನ್ ಮಾಡೋದಕ್ಕೆ ಇದನ್ನು ಬಳಸ್ತಾರೆ ಕಮರ್ಷಿಯಲೈಸ್ ಮಾಡ್ರಿ ನೀವು ಕಮಾನ್ ಇಲ್ಲಲ್ಲ ನಮ್ಮ ಶಿವರಾಜ್ ಚಂದ್ರಶೇಖರ್ ಇದಾನಲ್ಲ ಇದಾನೆ ಅವನ ಮೆಸ್ತಿ ನಾನು ಅವ್ರು ಮಾಡಿದವರಲ್ಲ ಇದು ಆ ಬರ್ದಳು ಜನಕ್ಕೆ ಅವ್ರು ಮಾಡ್ತದಕ್ಕೆ ಕರ್ಕೊಂಡು ಅವ್ನು ಬೇಡ ಇದು ಮಾಡ್ಕೊಂಡ ಅವ್ರ ಮನೆಯವ್ರಿಗೆ ಬರಲ್ಲ ಈಗನ ಕಲಿಶನ್ ಅಂತ ಕಾಣ್ತದೆ ಏನಾ ಕುಗ್ವೆ ಮೆಸ್ತಿನ ಯಾಕಂತೆ ಈ ಕಲೆಯನ್ನು ಇಡೀ ರಾಜ್ಯದಲ್ಲೇ ರಾಷ್ಟ್ರದಲ್ಲಿ ಅವರು ಬೆಳೆಸಿದ್ರು ತೋರಿಸ್ಕೊಟ್ರು ಈಗ ಇವರು ಪ್ರಜಾವಣೆಯಾಗಿದ್ದಾರೆ ಈಗ ನಾನು ಹೊಗಳ್ತಾರವರು ಕಮರ್ಸ್ ಕಾಮರ್ಸ್ ಒಂದ್ಸರಿ ಕಡೆಗೆ ನಾನೇ ವಾಸ್ತವಿಕವಾಗಿ ಗೋಪಾಲ್ಗೌಡರು ಕಾಲೇಜಿಗೆ ಕರ್ಕೊಂಡೋಗಿ ಸೇರಿಸ್ತೀನಿ ಬಾರ ನಿನಗೆ ಅಂತ ಗುರುಸ್ವಾಮಿ ವೆಂಕಟ ಸ್ವಾಮಿ ಇವ್ರ ದೇವರು ನಮಗೆ ಹೆಂಗೆ ಸಂಬಂಧ ಇದು ಅಂತ ಹೇಳಿದರು ಕಡೆ ಸಿ ಜೆ ಕೆ ರೆಡ್ಡಿ ಅಂತ ಒಬ್ಬ ಪ್ರಜಾವಾಣಿ ಇದಾಗಿ ಇದಿತ್ತು ಅವರು ನಮ್ಮ ಊರಿಗೆ ಮಳೆಗಾಲದಾಗೆ ಸತ್ಯಾಗ್ರಹಕ್ಕೆ ಬಂದದ್ದು ದಾಟಕ್ಕೆ ಬರಲಿಲ್ಲ ನಮ್ಮ ಇದ್ರ ದಾರಿ ಹತ್ತ ಹಾ ಎತ್ತದ ಈಗ ಮರ್ತೋದು ನೆಲಿಕ ನೆಲಿಬೇಡು ಗದ್ದೆ ದಾಟಿ ಬರಬೇಕಾಯ್ತು ಪರದೇಶಿ ಅವನು ತಲೆಗೆ ಇದು ಕಟ್ಕೊಂಡು ಈಚೆ ದಾಟಿ ಬಂದ ಊರಿಗೆ ನಡ್ಕೊಂಡು ಬಂದು ಆಚೆಗೆ ಸತ್ಯಾಗ್ರಹ ಭಾಗವಹಿಸಿ ಊರಿನೆಲ್ಲ ಕಂಡು ಬಂದ ಅವನಿಗೆ ಗೊತ್ತಿತ್ತು ಹೇಳಿದ್ರು ಇವರು ದೇವ್ರೇ ಇವರು ಬಗ್ನಿ ಕೊಯ್ತಾರೆ ನೀವು ಈಚಲು ಕೊಯ್ತೀರಿ ಅಂತ ಹೇಳಿದ ಮೇಲೆ ನಮಗೆ ಸೇರಿಸಿದ್ರು ಇಲ್ಲಿದ್ರೆ ನಮಗೆಲ್ಲಿ ಸಿಕ್ತಿತ್ತು ಆ ಗೋಪಾಲ್ಗೌಡ ಇಲ್ದವಾಗಿದ್ರೆ ಮರಣಪ್ಪನವರೇ ಶಿವಣ್ಣ ನೀವು ಎಲ್ಲಿ ಸೇರ್ತಿದ್ರು ಗೊತ್ತಾ ಜನರಲ್ ಹಾಸ್ಟೆಲಲ್ಲಿ ಸಂಡೆ ಗಿಂಡೆ ಆದ್ರಿಂದ ಇವತ್ತು ನಾನು ಯಾಕೆ ಹೇಳ್ತೀನಿ ಅಂದರೆ ನಿಜ ಏನಾದ್ರೂ ರಾಜ್ಯದಲ್ಲಿ ಗೇಣಿದಾರರ ಹೋರಾಟಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ರೆ ಅದು ದೇವ್ರೇ ಆದರೆ ದೇವ್ರು ಅಂತ ನಾವು ಎಲ್ಲಿ ಹೇಳೋಕ್ಕಾಗೋದಿಲ್ಲ
ವರ್ಗ ಅಂತ ಹೇಳ್ತೀವಿ ಹೇಳಲೂಬಾರದು ಇಂಟರ್ನಲ್ ಕನ್ಸಂಪ್ಷನ್ ಇಗದು ಮಾಡಬಾರದು ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಮಾಜವಾದಿ ಶಕ್ತಿ ಬೆಳೆಯೋಕ್ಕೆ ದೀವ್ರೆ ಆದರೆ ಹೆರಗೆ ಹೇಳೋಕ್ಕಲ್ಲಿ ಹಿದ್ದೆವನ್ನು ನಾವು ಹಿಂದುಳಿದಿರೋ ಅಂತಾರೆ ಇಲ್ಲಿ ಮುಂದೆ ಕೂತಾನಲ್ಲ ಇವನೇ ನಮ್ಮ ವಿರೋಧ ಆಗ್ತಾನೆ ಈ ದೇಶದಲ್ಲಿ ಬದಲಾವಣೆಗೆ ಸಮಾಜವಾದವೇ ಹಿಂದುಳಿದವರಿಗೆ ಮೀಸಲಾತಿ ಬಂತು 72 ನಾನೇ ಇದ್ದೀನಿ ಓದ್ರಿ ಯಾಕೆ ಬೇಕು ಹಿಂದುಳಿದವರಿಗೆ ಮೀಸಲಾತಿ ಅನ್ನೋದನ್ನ ಯಾಕೆ ಬೇಕು ಯಾವ ಜನಾಂಗದವರು ಯಾವ್ಯಾವ ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಎಲ್ಲ ಬಿಚ್ಚಿಟ್ಟೆ ಭಾಷೆಗೆ ಹೊರಗೆ ಬಂದರೆ ತಿವಪ್ಪಿದ್ದೀನಿ ಯಾಕೆ ಕೇಳಿದ್ರೆ ಎಲ್ಲ ಲಿಂಗಾಯತರು ಒಕ್ಕಲಿಗರಲ್ಲ ನಿಮ್ಮ ಮೇಲೆ ಮೈ ಮೇಲೆ ಬಿಡ್ತಾರೆ ನೋಡ್ರಿ ಆಗಲಿ ಅಂತ ಆದರೆ ಒಂದು ಸಿದ್ಧಾಂತಕ್ಕೆ ಬದ್ಧವಾಗಿದ್ದರೆ ಒಂದು ಸಾಧನೆ ಮಾಡೋಕ್ಕಾಗತ್ತೆ ಇದ್ರೂ ಇಲ್ಲದೆ ಇರ್ಬೋದು ಆದ್ದರಿಂದ ಇವತ್ತು ಈ ವರ್ಗದ ಜನ ಸಮಾಜವಾದಿ ಹೋರಾಟಕ್ಕೆ ಒಂದು ಶಕ್ತಿಯನ್ನು ತಂದುಕೊಟ್ಟವರು ಅವರ ಪ್ರಯತ್ನದ ಫಲವಾಗಿ ಅವರ ಬೆಂಬಲದ ಫಲವಾಗಿ ಆ ಭೂಸುಧಾರಣೆ ಕಾನೂನು ಜಾರಿ ತಂದಿದೆ